ನಮಸ್ಕಾರ, ನಾನು ವಿಜಯ್. ಇವತ್ತು ಒಂದು ಅದ್ಭುತವಾದ ಜಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಜಾಸ್ತಿ ಮಾತಾಡಲ್ಲ, ತೋರಿಸ್ಬಿಡ್ತೀನಿ. ವಾವ್, ಏನು ಇದು ಪ್ಲೇಸು! ಯಪ್ಪ, ರೊಮ್ಯಾಂಟಿಕ್ ಆಗಿದೆ. ಅಲ್ಲ ಒಂದು ನಿಮಿಷ ಹಂಗೆ ಹೋಗ್ಬಿಟ್ಟ ರೊಮ್ಯಾಂಟಿಕ್ ಅಂತ. ಈ ಜಾಗದ ಹೆಸರು ಹೇಳಿಲ್ಲ ಫಸ್ಟ್ ನಾನು. ಈ ಜಾಗ ಬಂದ್ಬಿಟ್ಟು ಕಬಿನಿ ಬ್ಯಾಕ್ ವಾಟರ್. ರೊಮ್ಯಾಂಟಿಕ್ ಎಲ್ಲಿ ಬೇಕಾದ್ರೆ ಸುರತ್ಕೊಂಡ್ಬಿಟ್ಟ. ಯಾಕೆ ಮಾತಾಡಿ? ಕಬರ್ ಅಂದ್ರೆ 60 ಗೋರಿಗಳು. ಥಿಂಗ್ ಯು ಡಿಡ್ ನಾಟ್ ನೋ ಅಬೌಟ್ ಕಬಿನಿ. ಮೇಲೆ ತಮ್ಮೇಲೆ ಮೊಸಳೆ. ಮೂಡಿ ಲೈಟ್ ಹಾಕೋಣ. ಹೇಗೆ? ಸೂಪರ್. ಈಗ ಅಡುಗೆ ಮುಗಿಸ್ಬೇಕಿತ್ತು.
ಇದು ಪನ್ನೀರ್ ಕರಿ. ಒಂದಿಷ್ಟು ಫುಲ್ ವಿಲೇಜ್ ಸ್ಟೈಲಲ್ಲಿ ಆಗ್ಬಿಟ್ಟವ್ರೆ. ಸಖತ ಬರ್ತದೆ. ಅದು ಸ್ಮೆಲ್ ಮಾತ್ರ ಅನ್ಸುತ್ತೆ, ನೋಡೋಣ. ಭಯಂಕರ ಇದೆ. ಚಿಯರ್ಸ್. ಸಾಲ್ಟ್ ಕೊಡಿ. ಹಾ, ಹೇಳ್ದೆ ನೋಡೋಣ. ಇಲ್ಲ, ಚೆನ್ನಾಗಿದೆ ಸಾಲ್ಟ್. ಓ, ಇದು ಆ ಕಡೆನೆ ಬರ್ತಿದೆ ಅನ್ಸುತ್ತೆ. ಈ ಕಡೆ ಬರ್ತಿದೆ ಚೂರು. ಬಂದ್ರೆ ಬಟ್ ಮೊಸಳೆ ಈ ಕಡೆ ಬರ್ಬಾರ್ದು. ಮೊಸಳೆ ಬರಲ್ಲ, ಹೊಗೆ ಕಳಿಸ್ತಾ ಇದೀವಿ. ಹೊರಗಡೆ ನ್ಯಾಚುರಲ್ ಸೌಂಡ್ಸ್ ಅಲ್ವಾ? ಅಕ್ಕಿ ಸೌಂಡ್. ಕ್ರೇಜಿ ಸೌಂಡ್ ಅಲ್ವಾ? ಅದು ಹಕ್ಕಿಗಳು ಯಾರಿಗೂ ಅಲರ್ಟ್ ಮಾಡ್ತಾ ಇದೆ. ಇಲ್ಲೊಬ್ರು ಬೆಂಕಿ ಹಾಕಿದ್ರೆ ಹುಷಾರ್ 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 ಅಲರ್ಟೇ ಮಾಡೋದು. ಅದು ಕಾಡಲ್ಲಿ ಹಂಗೆ ತಾನೆ. ನಾವೇನ್ ಮಾಡಲ್ಲ ಗುರುವೆ. ಅದು ನಮಗ್ ಅಲರ್ಟ್ ಮಾಡ್ತಾ ಉಂಟಾ? ಮೊಸಳೆ ಬರ್ತಾ ಉಂಟು. ಮೊಸಳೆ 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 ಎದ್ದೇಳ ಎದ್ದೇಳ ಎದ್ದೇಳ. ಯಾಕೆ ಮಾತಾಡ್ತೀನಿ. ಬಿಜಾಪುರಲ್ಲಿ ಮೊಹಮ್ಮದ್ ಅಲಿ ಅವನ ಯಾವ್ದೋ ಅಲಿ ಯಾವ್ದೋ ಒಂದು ಅಲಿ ಇದೆ. ಅವನದು 60 ಹೆಂಡತಿಯರದು. he will have 60 wives. ಅವನ್ ಯಾವ್ದು ಯುದ್ಧದಲ್ಲಿ ಸೋತಾಗ್ತಾನೆ. ಅದಕ್ಕೆ ಅವ್ರನ್ನ ಬೇರೆ ರಾಜ ಅವ್ರ ವಶಕ್ಕೆ ತಗೋಬಾರ್ದು ಅಂತ ಅಂದ್ಬಿಟ್ಟು ಅವ್ರನ್ನ ಕೊಲೆ ಮಾಡ್ತಾನೆ. 60 wives ನ. ಅಲ್ಲಿ ಸಾತ್ ಖಬರ್ ಅಂದ್ರೆ 60 ಗೋರಿಗಳು. ಅವ್ರದ್ದು ಒಂದ್ ಪ್ಲೇಸ್ ಇದೆ, ಅಲ್ಲಿ ಹೋಗಿ ಮೊಸಳೆ ಬರುತ್ತೆ. ಈ ಕಡೆ ಮೊಸಳೆ ಹೇಳ್ಕೊಂಡು ಹೋಗ್ಬಿಡೋಣ ಅನ್ಕೊಂಡ್ರೆ. ಮೊಸಳೆ ತಮ್ಮನೆಲ್ಲ ಹಾಕ್ಬೇಕು ಈಗ. ಮೊಸಳೆ. One thing you did not know about Kabini. ಮೇಲೆ ತಮ್ಮೆಲ್ಲ ಮೊಸಳೆ. ಮೊಸಳೆ ಈ ಕಡೆಯಿಂದ ಇದು ಲೆಪರ್ಡ್. ವ್ಯೂಸ್ ಬರ್ತಾರೆ, ಬ್ಲಾಕ್ ಆಗುತ್ತೆ. ಸ್ಲಿಪ್ಪರ್ಸ್ ಎಲ್ಲ ಇಲ್ಲೇ ಇಟ್ಬಿಡು, ಇಲ್ಲಿ ಮೂಲ ಹಿಂಗೆ. ಓಕೆ, ಹೌದು, ಚೆನ್ನಾಗಿದೆ. ಈ ಲೈಟು ಡಿಮ್ ಲೈಟು ಸಖತ್ತಾಗಿದೆ. ಬಟ್ ಇಲ್ಲಿ ಸಖತ್ ಬೆಚ್ಚಿದೆ, ಹೊರಗಡೆ ಚಳಿನೇ ಹತ್ತಾ ಇಲ್ಲ. ಓಕೆ, ಗುಡ್ ನೈಟ್. ಬಾಯ್.
ಹಲೋ, ನೋಡಿದ್ರಾ ಹೇಗಿತ್ತು? ಐ ಥಿಂಕ್ ನಾವು ಏನು ಅಂದ್ಕೊಂಡಿದ್ವಿ ಅದನ್ನು ತೋರ್ಸೋಕ್ಕೆ ಟ್ರೈ ಮಾಡಿದ್ದೀವಿ. ನಾನು ಅಂದ್ಕೊತೀನಿ ನೀವೆಲ್ಲ ಎಂಜಾಯ್ ಮಾಡಿದ್ರಿ ಅಂತ. ಅದನ್ನ ಶಬ್ದದಲ್ಲಿ ಹೇಳೋಕ್ಕಾಗಲ್ಲ, ವರ್ಡ್ಸಲ್ಲಿ ಹೇಳೋಕ್ಕಾಗಲ್ಲ. ನೇಚರ್ ದೃಷ್ಟಿಯಿಂದ ನೋಡಿದರೆ ಆ ಮಜಾನೇ ಬೇರೆ. ಸೊ ನಾವು ನೇಚರ್ ದೃಷ್ಟಿಯಿಂದ ನೋಡಿ ಫುಲ್ ಎಂಜಾಯ್ ಮಾಡಿದ್ವಿ. ಬೆಳಿಗ್ಗೆ ಎದ್ದ ತಕ್ಷಣ ನಮ್ಗೇನು ಬೇಕೋ ಅದಿತ್ತು. ಸೊ ನೀವು ಆಲ್ರೆಡಿ ನೋಡಿರ್ತೀರ, ಜಾಸ್ತಿ ನಾನು ಬೋರ್ ಮಾಡಲ್ಲ. ಓಕೆ, ನೋಡಿ ಅವರಿಬ್ಬರು ಇನ್ನೂ ಹೋಗೋದು ಬೇಡ, ಇಲ್ಲೇ ಕೂತ್ಕೊಳ್ಳೋಣ ಅಂತ ಮಾತಾಡ್ತಾವ್ರೆ. ನಂದಿ ಬಾರಪ್ಪ, ಹೇಳು ಸಾಕು. ಜಾಸ್ತಿ ಹೇಳಿದ್ರೆ ಜಾಸ್ತಿ ಹೇಳ್ತಿದ್ದಾನೆ ಅನ್ಕೋತಾರೆ, ಬಟ್ ಒಂದು ವಿಷಯ ಹೇಳ್ತೀನಿ. ಒನ್ ಆಫ್ ದ ಅಮೇಝಿಂಗ್ ಫೀಲಿಂಗ್ ಟಿಲ್ ಡೇಟ್ ನನ್ನ ಲೈಫಲ್ಲಿ ಆ್ಯಕ್ಚುಲಿ ಅಡ್ವೆಂಚರ್ ಆಗಿರ್ಬೋದು, ಇಲ್ಲ ಬೇರೆ ಎಕ್ಸ್ಪೀರಿಯೆನ್ಸ್ ಮಾಡಿರೋದ್ರಲ್ಲಿ ಒನ್ ಆಫ್ ದ ಟಾಪ್ ಪಿಕ್ ಇದು. ಇಲ್ಲಿ ನೇಚರು ಎಲ್ಲ ಆಲ್ಮೋಸ್ಟ್ ಎಲ್ಲ ಪರ್ಫೆಕ್ಟ್ ಸ್ಪಾಟ್ ಇದೆ ಕ್ಯಾಂಪಿಂಗ್ಗೆ. ಐ ಥಿಂಕ್ ನೀವು ಆಲ್ರೆಡಿ ನೋಡಿರ್ತೀರ, ಆಲ್ ಇನ್ ಒನ್. ಇಲ್ಲ ಕ್ಯಾಂಪಿಂಗ್ ಇರ್ಬೋದು, ಇಲ್ಲ ಫುಡ್ ಪ್ರಿಪೇರ್ ಮಾಡೋದಿರ್ಬೋದು. ಇಲ್ಲಿವರೆಗೂ ನೋಡಿದ್ದೀರಾ ಅಂತ ಹೇಳಿದ್ರೆ ನಿಮಗೆ ಆಲ್ರೆಡಿ ವಿಡಿಯೋ ಇಷ್ಟ ಆಗಿರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಾರ್ ಮೋರ್ ಕಂಟೆಂಟ್. ಥ್ಯಾಂಕ್ ಯು ಸೋ ಮಚ್. ದಿಸ್ ಇಸ್ ಒನ್ ಆಫ್ ದ ಪ್ಯೂರ್ ಅನ್ಸ್ಪಾಯಿಲ್ಡ್ ಬ್ಯೂಟಿ. ತುಂಬ ಸೆರೇನಾಗಿದೆ, ಕ್ವೈಟ್ ಕ್ಲೀನ್. ವಿ ಡಿಡ್ಂಟ್ ಎಕ್ಸ್ಪೆಕ್ಟ್ ಇಷ್ಟೊಂದು ರಾ ನೇಚರ್ ಇಷ್ಟು ಕ್ಲೀನಾಗೆ ಇಷ್ಟು ಸೆರೇನಾಗಿರುತ್ತೆ ಅಂತ. ದಿಸ್ ಇಸ್ ಆಸಮ್, ಸಿಂಪ್ಲಿ ಆಸಮ್. ಎಂಜಾಯ್, ಲೈಕ್, ಶೇರ್, ಕಮೆಂಟ್. ರೆಕಾರ್ಡಿಂಗ್ ಇತ್ತಲ್ಲಪ್ಪ.